ಇವಾಗ ನಾವು ಊಟ ಮುಗಿಸ್ಕೊಂಡು ರೋಸ್ ಗಾರ್ಡನಿಗೆ ಬಂದಿದ್ದೀವಿ. ನೀವು ನೋಡ್ಬೋದು ಸುತ್ತಮುತ್ತ ಹೇಗಿದೆ ಅಂತ, ಫುಲ್ಲು ಗ್ರೀನಿಶ್ ಆಗಿದೆ. ಸೊ ನಿಮಗೆ ರೋಸ್ ಗಾರ್ಡನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಬನ್ನಿ ಗೈಸ್. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾ. ಸೊ ಗೈಸ್, ಬೆಂಗಳೂರಲ್ಲಿ ತುಂಬ ಬಿಸಿಲಿತ್ತು. ಆದರೆ ಇಲ್ಲಿಗೆ ಬಂದು ನೋಡಿದ ತಕ್ಷಣ ತುಂಬ ಡಿಫ್ರೆಂಟ್ ಆಗಿತ್ತು ವೆದರು. ಲೈಕ್ ತುಂಬ ಕೋಲ್ಡ್ ಆಗಿತ್ತು, ಯಾವಾಗಲೂ ಮಳೆ ಬರೋ ಥರ ಇತ್ತು. ನಾವು ಹೋದಾಗ ಮಳೆ ಬಂದಿರಲಿಲ್ಲ, ಬಟ್ ಗೊತ್ತಿಲ್ಲ ಮುಂದೆ ಮಳೆ ಬರುತ್ತೋ ಇಲ್ವೋ ಅಂತ. ನೀವು ನೋಡ್ಬೋದು ಯಾವ ಥರ ಇದೆ ರೋಸ್ ಗಾರ್ಡನ್ ಅಂತ. ಆ್ಯಕ್ಚುಲಿ ನಾವು ಹೋಗಿರೋ ಸೀಸನಲ್ಲಿ ಜನರು ಅಷ್ಟೊಂದು ಜನ ಇರಲ್ವಂತೆ, ಲೈಕ್ ಅದು ಸೀಸನ್ ಅಲ್ವಂತೆ. ಬಟ್ ನಾವು ಈ ಸೀಸನಲ್ಲಿ ಬಂದಿದ್ದೀವಿ. ನಾವು ಊಟ ಮುಗಿಸ್ಕೊಂಡು ಹೋಗಿದ್ವಿ. ಸೊ ಅದಕ್ಕೆ ಯಾರು ನಿಮಗೆ ಅಷ್ಟೊಂದು ಜನ ಕಾಣಿಸ್ತಿಲ್ಲ, ನಾವಷ್ಟೇ ಕಾಣಿಸ್ತೀವಿ. ಸೊ ಗೈಸ್, ಆವಾಗಲೇ ರೋಸ್ ಗಾರ್ಡನಲ್ಲಿ ಇದ್ದಾಗ ಬಿಸಿಲಿತ್ತು. ಇವಾಗ ನೀವು ನೋಡ್ಬೋದು ಆಲ್ರೆಡಿ ಫಾಗ್ ಥರ ತುಂಬ್ಕೊಂಡ್ಬಿಟ್ಟಿದೆ. ಇವಾಗ ನಾವು ಪಗೋಡ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಹೋಟೆಲಿಂದ ಜಸ್ಟ್ ಎಲ್ಲ ಪಾಯಿಂಟ್ಸ್, ವ್ಯೂ ಪಾಯಿಂಟ್ಸು ಎಲ್ಲ ಲೈಕ್ ನಾವು ಎಲ್ಲೆಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಅಲ್ಲೆಲ್ಲ ಲೈಕ್ ಜಸ್ಟ್ 1 ಕಿಲೋಮೀಟರ್, 1/2 ಕಿಲೋಮೀಟರ್ ಅಷ್ಟು ದೂರ ಇದೆ. ನಾವು ಹತ್ರನೇ ಮಾಡಿದ್ವಿ ಟಿಯೋ ಹೋಟೆಲಲ್ಲಿ. ಸೊ ಇವಾಗ ನಾವು ಪಗೋಡ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಹನಿ ಹನಿ ಮಳೆ ಬೀಳ್ತಾ ಇದೆ. ಸೊ ಗೈಸ್, ಇವಾಗ ನಾವು ಅಲ್ಲೇ ಹತ್ತಿರದಲ್ಲಿರೋ ಲೇಡೀಸ್ ಪಾಯಿಂಟಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಬರೋ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಮಳೆ ಬರ್ತಿತ್ತು. ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗಿಬಿಟ್ಟು, ಸೊ ಅದಕ್ಕೆ. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿಂದ ಯಾವ ಥರ ಫುಲ್ಲು ಫಾಗ್ ತುಂಬಿಕೊಂಡಿದೆ, ಏನೂ ಕಾಣಿಸ್ತಿಲ್ಲ. ಆ್ಯಂಡ್ ತುಂಬ ಚಳಿ ಇತ್ತು ಗೈಸ್ ಅಲ್ಲಿ ಹೋದಾಗ. ಸೊ ಗೈಸ್, ಇವಾಗ ನಾವು ಚಿಲ್ಡ್ರನ್ ಸಿಟಿಗೆ ಬಂದಿದ್ದೀವಿ. ನೀವು ನೋಡ್ಬೋದು ಇಲ್ಲಿಂದನೂ ವ್ಯೂ ಯಾವ ಥರ ಕಾಣಿಸ್ತಿದೆ ಅಂತ. ಅಲ್ಲಿ ಇಳಿದು ಹೋದರೆ ಇನ್ನೂ ಈ ಥರ ತುಂಬ ಇದೆ. ಸೊ ನೀವು ಯರ್ಕಾಡಿಗೆ ಬಂದಾಗ ಒಂದು ಸತಿ ಇಲ್ಲೆಲ್ಲ ವಿಸಿಟ್ ಮಾಡಿ. ಸೊ ಗೈಸ್, ಇವಾಗ ಕರೆಂಟ್ಲಿ ಈವ್ನಿಂಗ್ 5:30, 5:45 ಆ ಥರ ಆಗ್ತಾಯಿದೆ. ಇವಾಗ ನಾವು ವಾಪಸ್ ಟಿಯೋ ಹೋಟೆಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಹೋಗೋವಾಗ ಚಾಕ್ಲೇಟ್ ಫ್ಯಾಕ್ಟ್ರಿನ ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ. ಸೊ ಗೈಸ್, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ನೆಕ್ಸ್ಟ್ ವಿಡಿಯೋ ಬರೋ ತನಕ ಕಾಯ್ತಾ ಇರಿ. ಅಲ್ಲಿ ತನಕ ಟಾಟಾ.